ನಮಸ್ತೆ ಆಯುಷ್ನ ಮನೆಮದ್ದು ವಿಭಾಗಕ್ಕೆ ಸ್ವಾಗತ. ನಾನು ಶ್ವೇತಾ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಶ್ಲೇಷ್ಮ ಕೆಮ್ಮು ಅಥವಾ ಪ್ರೊಡಕ್ಟಿವ್ ಕಾಫ್ಗಾಗಿ ಒಂದು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಶ್ಲೇಷ್ಮ ಕೆಮ್ಮು ಅಥವಾ ಪ್ರೊಡಕ್ಟಿವ್ ಕಾಫ್ ಹಾಗಂದ್ರೆ ಏನು? ನ್ಯಾಚುರಲ್ ಆಗಿ ನಮ್ಮ ದೇಹವು ಶ್ವಾಸಕೋಶದಲ್ಲಿ ಇರುವಂತಹ ಕಫವನ್ನು ತಾನಾಗಿಯೇ ಕ್ಲಿಯರ್ ಮಾಡುವಂತಹ ಒಂದು ಕ್ರಿಯೆ, ಇದನ್ನೇ ಪ್ರೊಡಕ್ಟಿವ್ ಕಾಫ್ ಅಂತಾರೆ. ಈ ಒಂದು ಹೋಮ್ ರೆಮಿಡಿಗೆ ಬೇಕಾದ ಪದಾರ್ಥಗಳನ್ನು ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. ಇವತ್ತಿನ ಹೋಮ್ ರೆಮಿಡಿಗೆ ಬೇಕಾದ ಪದಾರ್ಥಗಳನ್ನು ನೋಟ್ ಮಾಡ್ಕೊಳ್ಳಿ. 1 ಚಮಚದಷ್ಟು ಮೆಂತ್ಯ ಕಾಳು, 7 ರಿಂದ 8 ಕಾಳುಮೆಣಸು, 1 ಚಮಚದಷ್ಟು ಜೀರಿಗೆ, ಒಂದಷ್ಟು ತುರಿದ ಶುಂಠಿ, 3 ಚಮಚದಷ್ಟು ಬೆಲ್ಲ. ಈಗ ಮಾಡುವ ವಿಧಾನ ತೋರಿಸ್ತೀನಿ. ಇದಕ್ಕೆ ಬೇಕಾದಂಥ ಮೊದಲನೇ ವಸ್ತು 1 ಚಮಚದಷ್ಟು ಜೀರಿಗೆ, 7 ರಿಂದ 8 ಕಾಳುಮೆಣಸು, 1 ಚಮಚದಷ್ಟು ಮೆಂತ್ಯ ಕಾಳು. ಈ 3 ಪದಾರ್ಥವನ್ನು ಮೊದಲಿಗೆ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಮೊದಲೇ ನಾನು ಈ 3 ಪದಾರ್ಥವನ್ನು ಸೇರಿಸಿ ಕುಟ್ಟಿ ಪುಡಿ ಮಾಡಿದ್ದೀನಿ. ಈ ಮಿಶ್ರಣ ಹೀಗಿರುತ್ತೆ. ಈಗ 1 ಕಪ್ ನೀರಿಗೆ ಈ 3 ಪದಾರ್ಥವನ್ನು ಸೇರಿಸಿ ಇದನ್ನ ಬಾಯ್ಲ್ ಮಾಡಬೇಕು. ಇದರ ಜೊತೆ ಒಂದಷ್ಟು ತುರಿದಂತ ಶುಂಠಿ ಮತ್ತೆ 3 ಟೇಬಲ್ ಸ್ಪೂನ್ ಅಷ್ಟು ಪುಡಿ ಮಾಡಿದ ಬೆಲ್ಲ. ಈಗ ನಾವು ಈ ಕಷಾಯಕ್ಕೆ ಸೇರಿಸಿರುವಂತಹ ಎಲ್ಲ ಪದಾರ್ಥದಲ್ಲೂ ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ. ನಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಊತ, ನೋವು, ಉರಿತ ಇದನ್ನೆಲ್ಲ ಕಡಿಮೆ ಮಾಡುವಂತಹ ಪದಾರ್ಥನ ಆಂಟಿ ಇನ್ಫ್ಲಮೇಟರಿ ಅಂತ ಕರಿತೀವಿ. ಹಾಗೆ ನಮ್ಮ ದೇಹವನ್ನು ಬ್ಯಾಕ್ಟೀರಿಯಾದಿಂದ ದೂರವಿಡುವಂತಹ ಪದಾರ್ಥಗಳನ್ನು ಆಂಟಿ ಬ್ಯಾಕ್ಟೀರಿಯಲ್ ಅಂತ ಹೇಳ್ತೀವಿ. ಈಗ ಈ ಕಷಾಯ ರೆಡಿ ಆಗಿದೆ. ಇದನ್ನ 10 ರಿಂದ 15 ನಿಮಿಷ ಬಾಯ್ಲ್ ಮಾಡ್ಕೊಂಡಿದ್ದೀವಿ. ಇದನ್ನ ಸೋಸ್ಕೊಳ್ಳೋಣ. ಈಗ ಕಷಾಯ ರೆಡಿ ಆಗಿದೆ. ಈ ಕಷಾಯನ ಕೆಮ್ಮಿದ್ದಾಗ ನಾವು ದಿನಕ್ಕೆ 2 ರಿಂದ 3 ಬಾರಿ ಸೇವಿಸಬೇಕು. ನಿಮಗೆ ಕೆಮ್ಮಿದ್ದಾಗ ಈ ಕಷಾಯನ ಟ್ರೈ ಮಾಡಿ ನೋಡಿ. 3 ರಿಂದ 4 ದಿನಕ್ಕೆ ಸತತವಾಗಿ ತಗೊಳ್ಳಿ. ನಿಮ್ಮ ಕೆಮ್ಮು ಗ್ಯಾರಂಟಿಯಾಗಿ ಮಾಯ ಆಗುತ್ತೆ. ಕೆಮ್ಮಿಗೆ ಕಫ ಕರಗಿಸಲು ಬೇಕಾದಂತಹ ಪದಾರ್ಥಗಳು: 1 ಚಮಚ ಜೇನುತುಪ್ಪ, 3 ಚಮಚ ಒಣದ್ರಾಕ್ಷಿ. ನಮ್ಮ ಮಸಾಲೆ ಡಬ್ಬಿಯಲ್ಲಿ ಸಿಗುವಂತಹ ಪದಾರ್ಥಗಳಿಂದ ಕೆಮ್ಮಿಗೆ ಒಂದು ಔಷಧಿಯನ್ನು ತೋರಿಸಿದೆ. ಈಗ ಇನ್ನೊಂದು ಸಿಂಪಲ್ ಆದ ಹೋಮ್ ರೆಮಿಡಿ ಕೆಮ್ಮಿಗೆ ತೋರಿಸ್ತೀನಿ, ನೋಡಿ. ಮೊದಲಿಗೆ ನಾವು 3 ಚಮಚ ಒಣದ್ರಾಕ್ಷಿನ 10 ನಿಮಿಷ ನೀರಿಗೆ ನೆನೆಸ್ಕೊಂಡು ನಂತರ ನೀರನ್ನು ಸೋಸಿ ಇದನ್ನ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಹೀಗೆ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮಾಡಿದಂತಹ ಪೇಸ್ಟಿಗೆ 1 ಚಮಚ ಜೇನುತುಪ್ಪ ಸೇರಿಸಿ ಕಲಸಿದ್ರೆ ನಮಗೆ ಬೇಕಾದಂಥ ಮದ್ದು ಈಗಾಗಲೇ ರೆಡಿಯಾಗಿದೆ. ಒಣದ್ರಾಕ್ಷಿ ನಮ್ಮ ದೇಹದಲ್ಲಿರುವಂತಹ ಕಫವನ್ನು ಹೊರಗೆ ಹಾಕುತ್ತೆ. ಅದಕ್ಕೆ ನಾವು ಈ ಒಂದು ಮದ್ದಿನಲ್ಲಿ ಒಣದ್ರಾಕ್ಷಿನ ಬಳಸಿದ್ದೀವಿ. ಅದರ ಜೊತೆ ಜೇನುತುಪ್ಪ ನಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತೆ. ನಾವು ತಯಾರಿಸಿರುವಂತಹ ಈ ಒಂದು ಮದ್ದನ್ನ ದಿನ ಅರ್ಧ ಟೀ ಸ್ಪೂನ್ ಅಷ್ಟು 3 ರಿಂದ 4 ದಿನ ಸೇವಿಸೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೋಮ್ ರೆಮಿಡೀಸ್ ಒಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Click on the bell icon to watch our latest videos.